ಮಾತೆಯಾದ ಕುಂತಿದೇವಿಯು ಬರುವರೆಂದು ಹೇಳಿದರು. ಆದರೆ ಯಾವ ಕಡೆ ನೋಡಿದರೂ ಮಾತೆಯ ದರ್ಶನವೇ ಇಲ್ಲವಲ್ಲ. ಹೇ ಭಗವಾನ್ ಭಾಸ್ಕರ, ಸೃಷ್ಟಿಯ ಜಗತ್ತನ್ನು ಮೊದಲಿನಿಂದಲೂ ನೀನು ಬೆಳಗುತ್ತಿರುವೆ. ನಾನು ಯಾವ ಭಾಗ್ಯವನ್ನು ಪಡೆಯಬೇಕೆಂದು ಇಲ್ಲಿಗೆ ಬಂದಿರುವೆನು, ಆ ಭಾಗ್ಯವನ್ನು ನನಗೆ ಕರುಣಿಸಿ ನನ್ನ ಜೀವನವನ್ನು ಪ್ರಥಭ್ರಷ್ಟವಾಗದಂತೆ ನೋಡಿಕೊಂಡು ಸದಾ ನನ್ನನ್ನು ಧರ್ಮದ ಮಾರ್ಗದಲ್ಲಿ ನಡೆಸುವ ಭಾರವು ನಿನ್ನದೇ ಏ ದೇವ. ಓಂ ಸೂರ್ಯದೇವಾಯ ನಮಃ. ಓಂ ಮಾರ್ತಾಂಡಾಯ ನಮಃ. ಓಂ ಭಾಸ್ಕರಾಯ ನಮಃ. ಸಪ್ತಾಶ್ವರತಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ಶ್ವೇತಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ. ಹರಿಯಲ್ಲ ಏ ಭಗವಾನ್ ಭಾಸ್ಕರ, ಹರಿಯಲಾಗದ ಘೋರ ದೇಹದ ಪ್ಲಿಯಲ್ ಮುಳುಗಿದ ಹರಿಯಲಾಗದ ಘೋರ ದೇಹದ ಪ್ಲಿಯಲ್ ಮುಳುಗಿದ ಪನದೆ ಮೋಡಿದ ಅಂಧಕಾರವ ಮನದೆ ಮಾಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ. ಸಾಗದ ಘೋರ ಸಂಘ ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನಂದೆ ಹನೆಂದು ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನಂದೆ ಹನೆಂದು ನೀಗಿ ಶೋಷೋದನೆಯ ಕೈಯದ ನೀಗಿ ಶೋಷೋದನೆಯ ಕೈಯದ ಶಾಂತಿ ನೀಡೋ ಶ್ಯಾಮಲಾಂಗ. ಹರಿಯಲಾಗದ ಘೋರ ಬಂಧು ಬಾಂಧವರೆಂಬ ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ನಂದೆ ಹಂದು ನೀಗಿ ಶೋಷೋದನೆಯ ಕೈಯದ ಶೋಷೋದನೆಯ ಕೈಯದ ಶಾಂತಿ ನೀಡೋ ಶ್ಯಾಮಲಾಂಗ. ಹರಿಯಲಾಗದ ಘೋರ ಸಂದೇಹ ಹರಿಯಲಾಗದ ಘೋರ ಸಂದೇಹ ಭಾಸ್ಕರ. ಓಂ ಸೂರ್ಯದೇವಾಯ ನಮಃ. ಓಂ ಮಾರ್ತಾಂಡಾಯ ನಮಃ. ಓಂ ಭಾಸ್ಕರಾಯ ನಮಃ. ಕರ್ಣ, ಮಗು ಕರ್ಣ. ಅಮ್ಮ, ಯಾರು ತಾಯಿ ನೀನು? ನನ್ನ ಏಕಾಗ್ರತೆಯನ್ನು ಏಕೆ ಭಂಗಪಡಿಸಿದೆ? ನೀನು ಸರ್ವಸಾಕ್ಷಿಯಾಗಿ ಪೂಜಿಸುವ ಈ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯ ಸ್ತ್ರೀಗಳನ್ನು ಕುಂತಿ ಎನ್ನುವರ ಕಂದ. ಕುಂತಿದೇವಿ, ನನ್ನ ಹಡದ ಮಾತೆ ಕುಂತಿದೇವಿ. ಹಾಗಾದರೆ
ಅಮ್ಮ, ಇದೋ ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ಕೀರ್ತಿಶಾಲಿ ಆಗು ಕಂದ, ಅಮ್ಮ. ಕೀರ್ತಿಶಾಲಿ ಆಗು. ನನ್ನದು ಎಂತಹ ಕೀರ್ತಿ ಅಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ. ಅಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ, ದಿನದ ಬಯಕೆ ಫಲಿಸಿತಮ್ಮ, ಬಯಕೆ ಫಲಿಸಿತಮ್ಮ. ಕರುಣೆಯ ತೋರಿದ ಕುವರನ ಪೊರೆದೆ, ಕರುಣೆಯ ತೋರಿದ ಕುವರನ ಪೊರೆದೆ, ಎಂದಿಗೆ ಈ ಋಣವ ತೀರಿಸಲಿಲ್ಲ, ಎಂದಿಗೆ ಈ ಋಣವ ತೀರಿಸಲಿಲ್ಲ. ಮರುಕ್ಷಣವೇ ಅಮ್ಮ, ಮರುಕ್ಷಣವೇ ಜಲಗೆಸದೆ ಎಂದ ಜನಿಸಿದ ಮರುಕ್ಷಣವೇ ಜಲಗೆಸದೆ ಎಂತ ಮಗುವ ಮನಾನಾಗ ಏನೊಂದನು ಹರಿ, ಮಗುವ ಮನಾನಾಗ ಏನೊಂದನು ಹರಿ, ಸಿಗದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ನಾ ಮಾಡಿದ ಅಪರಾಧ ಏನದು ತಾಯಿ, ಅಮ್ಮ ಜನನಿ, ನಾ ಮಾಡಿದ ಅಪರಾಧ ಏನದು ತಾಯಿ, ಅಕ್ಷಮ್ಯವೆನಿಸೆ ಜೀವವ ತೊರೆಗೆ, ಅಕ್ಷಮ್ಯವೆನಿಸೆ ಜೀವವ ತೊರೆಗೆ, ಮಗನೆಂಬ ಮಮಕಾರ ಅಮ್ಮ, ಅಮ್ಮ, ಮಗನೆಂಬ ಮಮಕಾರ ಬೇಕಿಲ್ಲ ತಾಯ, ಮಗನೆಂಬ ಮಮಕಾರ ಬೇಕಿಲ್ಲ ತಾಯ, ಐವರ ಮಾತೆ ನಿನಗೆ ಹೋದೆ ಹೊರಗೆ, ಐವರ ಮಾತೆ ನಿನಗೆ ಹೋದೆ ಹೊರಗೆ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರ್ಶನವು ಲಭಿಸಿತಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ, ಫಲಿಸಿತಮ್ಮ, ಫಲಿಸಿತಮ್ಮ. ಕೀರ್ತಿಶಾಲಿ ಆಗು ಕಂದ, ಕೀರ್ತಿಶಾಲಿ ಆಗು. ಅಮ್ಮ, ನನ್ನದು ಎಂತಹ ಕೀರ್ತಿ ಅಮ್ಮ. ನಾನು ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಡಲು ನಾನು ಮಾಡಿದ ದ್ರೋಹವಾದರೂ ಏನು ತಾಯಿ? ಅಲ್ಲಿ ಅಲ್ಲಿ ಕಾಡಿನಲ್ಲಿರುವ ಜಲಚರಗಳು ಕೂಡ ಈ ಪಾಪಿಯ ದೇಹವನ್ನು ತಿನ್ನದೆ ಹಾಗೆ ಬಿಟ್ಟವಲ್ಲಮ್ಮ. ಕುಮಾರ, ಅಮ್ಮ, ಈ ಪಾಪಿ ದೇಹವನ್ನು ಅಲ್ಲಿನ ಜಲಚರಗಳು ಕೂಡ ತಿನ್ನದೆ ಹಾಗೆ ಬಿಟ್ಟವು. ಪಾಂಡು ವಂಶದ ಮಹಾವೃಕ್ಷದಿಂದ ನನ್ನನ್ನು ಕಿತ್ತು ಬಿಸಿಟು
ಅಪಮಾನ ಅಪನಿಂದನೆಗಳ ಸಮರ ಕೋಪಕ್ಕೆ ಏಕೆ ತಳಿದೆ ತಾಯಿ? ಕರ್ಣ ಅರ್ಜುನರ ಮಧ್ಯೆ ಸೋದರ ಸಂಬಂಧವನ್ನು ಸೇರಿಸಬೇಕಾಗಿದ್ದ ನೀನು ದೇಶದ ಕವರೆಯನ್ನೇಕೆ ಸೃಷ್ಟಿಸಿದೆ ತಾಯಿ? ಈ ಜಗತ್ತೆಲ್ಲವೂ ನನ್ನನ್ನು ಹೀನ ಸೂತ ಎಂದು ಜರಿದಾಡುತ್ತಿದ್ದಾಗ ನೀನು ಒಂದೇ ಒಂದು ಮಾತಿನಿಂದ ಇವೆಲ್ಲವನ್ನೂ ಪರಿಹರಿಸಬಹುದಾಗಿತ್ತಲ್ಲ ತಾಯಿ. ಏಕಮ್ಮ ಸುಮ್ಮನಾದೆ? ನನ್ನ ಪ್ರಶ್ನೆಗಳೆಲ್ಲವೂ ಯಾಕಮ್ಮ ನನ್ನ ಪ್ರಶ್ನೆಗಳಲ್ಲಿ ಉತ್ತರವಿಲ್ಲವೇ? ಹೋಗಲಿ ಬಿಡು ತಾಯಿ, ನಿನ್ನನ್ನು ಹೆಚ್ಚಿಗೆ ದೂಷಿಸಲಾರೆ. ನೀನು ಎಷ್ಟೇ ಆದರೂ ಪರಮ ಪವಿತ್ರಳು ಎತ್ತ ತಾಯಿ. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವನು ತಾಯಿ. ಇಷ್ಟು ದಿವಸದ ಮೇಲಾದರೂ ಈ ಪಾಪಿ ಕಣ್ಣನ ಮೇಲೆ ಕರುಣೆ ತೋರಿದೆಯಲ್ಲ, ಬಿಡು ತಾಯಿ. ಅಮ್ಮ ಜನನಿ, ಅಮ್ಮ ನಿನ್ನ ತಾಯಿನ ನೀನಯ್ಯ ಕುಮಾರ. ಈ ಜೀವ
ಜೀವಿಸಿರುವ ವಿಚಾರವೇ ನನಗೆ ತಿಳಿದಿರಲಿಲ್ಲ. ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮರಿಂದ ನಿನ್ನೆಲ್ಲ ವಿಚಾರವನ್ನು ತಿಳಿದು ನಿನ್ನನ್ನು ನೋಡಲೆಂದು ಓಡೋಡಿ ಬಂದೆನು ಕಂದ, ಓಡೋಡಿ ಬಂದೆನು. ಕುಮಾರ, ನಿನ್ನೆಲ್ಲ ಕಷ್ಟಗಳಿಗೆ ಈ ಪಾಪಿ ಕುಂತೆಯೇ ಕಾರಣಳು. ನನ್ನನ್ನು ಕ್ಷಮಿಸು ಮಗು, ನನ್ನನ್ನು ಕ್ಷಮಿಸಪ್ಪ. ಅಮ್ಮ, ನೀನು ಪಾಪಿ ಅಲ್ಲಮ್ಮ, ಪವಿತ್ರಳು. ಪಂಚ ಪಾಂಡವರೆಂಬ ನಿನ್ನ ಪಾದ ಪೂಜೆಯನ್ನು ಮಾಡಿದ ಆ ಪಾಂಡವರಲ್ಲವೇ ಸುಕೃತಶಾಲಿಗಳು. ನಾನು ಪಾಪಿ ಅಲ್ಲಮ್ಮ, ನೀನು ಪಾಪಿ ಅಲ್ಲಮ್ಮ, ಪವಿತ್ರಳು. ನಿನ್ನ ಗರ್ಭದಲ್ಲಿ ಜನಿಸಿ ನಾನು ನದಿಯ ಪಾಲಾದೆ. ನನ್ನ ಕರ್ಮವೇ ನನ್ನನ್ನು ನದಿಗೆ ಹಿಡು ಮಾಡಿತು. ನನ್ನ ಕರ್ಮವೇ ಗುರುಶಾಪದಿಂದ ಮಣಿಸಿತು. ನನ್ನ ಕರ್ಮವೇ ಭೀಷ್ಮರ ಬುದ್ಧಿ ಮಾತನ್ನು ಜರಿಸಿತು. ನನ್ನ ಕರ್ಮವೇ ನನ್ನನ್ನು ಕುಲಹೀನನೆಂದು ಜರಿಸಿತು. ಆದರೆ ನೀನು ವೀರಮಾತೆ, ನೀನೇ ಹೇಳು ತಾಯಿ, ಪರದಾತನು ನನ್ನನ್ನೇ ನಂಬಿರುವಾಗ ಕರ್ಣ, ಧರ್ಮರಾಯ, ಅರ್ಜುನ, ಭೀಮ, ನಕುಲ, ಸಹದೇವರಾದಿಗಳಿಗೆ ಹಾಲುಣಿಸಿ ತುತ್ತುಣಿಸಿ ಬೆಳೆಸಿದ ಈ ನಿನ್ನ ಪ್ರವಣದ ಈ ನಿನ್ನ ಕೈಗಳಿಂದ ನನ್ನನ್ನು ಒಮ್ಮೆ ಹಾಡಿಸಬಲ್ಲೆಯಾ ತಾಯಿ? ಇಲ್ಲ ಇಲ್ಲ ಇಲ್ಲ, ಬಿಡು ತಾಯಿ. ಅಂತಹ ಅದೃಷ್ಟವು ಈ ಪಾಪಿ ಕಣ್ಣನಿಗೆ ಎಲ್ಲಿ ಲಭಿಸಬೇಕು? ಬಿಡು ತಾಯಿ ನಿನ್ನ ಮನದ ಚಿಂತೆಯನ್ನು. ಕುಮಾರ, ಆದದ್ದು ಆಗಿ ಹೋಯಿತು. ಈಗಲಾದರೂ ನಿನ್ನ ಸಹೋದರರೊಡನೆ ಕೂಡಿ ಸುಖವಾಗಿ ಬಾಳುವೆ ಅಂತೆ. ಬಾ ಕಂದ, ಬಾ ಅಮ್ಮ. ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳು ತಾಯಿ, ಆನಂದ ನಡೆಸಿಕೊಡುವೆನು. ಆದರೆ ನಾನು ಜೀವಿಸುವವರೆಗೂ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ. ಹಾಗಲ್ಲ ಮಗು, ಹಾಗಲ್ಲ. ಹೆತ್ತ ತಾಯಿಯಾಗಿ ನಾನೇ ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವಾಗ ನೀನು ಆ ಕೌರವರೊಡನೆ ಸೇರಿಕೊಂಡು ಪಾಂಡವರ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸಬಾರದು. ಕರ್ಣ, ಪಾಂಡವರ ಮೇಲಿನ ವೈರತ್ವವನ್ನು ಕಳೆ ಸೌಭ್ರಾತೃ ದಾನ ಮಾಡು ಕಂದ. ಅಮ್ಮ, ನೀನು ವೀರಮಾತೆ, ನೀನೇ ಹೇಳು. ಪರದಾತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಅವನ ಕಾರ್ಯಕ್ಕೆ ನಾನು ಈ ರೀತಿ ವಂಚಿಸಿದರೆ, ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ನಾನು ಹೋದರೆ ಆತನನ್ನು ತೊರೆದಂತಾಗಲ್ಲವೇ? ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಅಪಮಾನದಿಂದ ಶಪಿಸರಿ. ಇಂತಹ ಸನ್ನಿವೇಶದಲ್ಲಿ ನೀನೇ ಹಿತಬೋಧನೆ ಮಾಡಬೇಕು ತಾಯಿ. ನಿಶ್ಚಯ ಮಗು, ನಿನ್ನ ಮಾತು ನಿಜವಪ್ಪ. ಆದರೆ ನೀನು ಪಾಂಡವರ ಬೆನ್ನಲ್ಲಿ ಬಿದ್ದ ಸಹೋದರನಲ್ಲವೇ? ಇರಬಹುದು. ಅವರ ಕ್ಷೇಮವನ್ನು ಬಯಸಬೇಕಾದದ್ದು ಹಿರಿಯನಾದ ನಿನ್ನ ಕರ್ತವ್ಯ ಇರಬಹುದು. ಆದರೆ 6 ಜನ ಸೇರಿ ಹಸ್ತಿನಾವತಿಯ ರಾಜ್ಯಭಾರ ಮಾಡುವುದನ್ನು ನಾನು ಕಣ್ತುಂಬ ನೋಡಿ ಸಂತೋಷಿಸಬಾರದೆ ಕುಮಾರ? ಅಂತಹ ಅದೃಷ್ಟವು ಈ ಪಾಪಿ ಕಣ್ಣನಿಗೆ ಎಲ್ಲಿ ಲಭಿಸಬೇಕು? ಬಿಡು ತಾಯಿ. ನಿನ್ನ ಮಾತೃವಾದ ನೀನು ಈ ರೀತಿ ಮಾತನಾಡುತ್ತಿರುವೆಯಾ? ಮಾತೃ ಧರ್ಮವನ್ನು ಮರೆತು ಮಾತನಾಡುತ್ತಿರುವೆಯಾ? ಸಾಮಾನ್ಯ ಮನುಷ್ಯನಿಗೂ ನಿರಾಯಾಸವಾಗಿ ದೊರಕುವ ಮಾತೃ ಪ್ರೇಮವನ್ನು ಕೊಡಲು ನಿರಾಕರಿಸಿದ ನೀನು ಈ ರೀತಿ ವಂಚಿಸುತ್ತಿರುವೆಯಾ ತಾಯಿ? ಅಮ್ಮ, ನೀನು ಹೆಳೆತನದಲ್ಲಿ ಚಿಗುಟಿ ಹಾಕಿದ ಸಸಿಯು ಒಣಗಿ ಹೋಗಿದೆ. ಅದು ಮತ್ತೆ ಚಿಗುರುವುದೇ ಇಲ್ಲ. ಇದುವರೆಗೂ ಆ ಸಹೋದರರೆಂಬ ಭಾವನೆಯೇ ನನಗಿರಲ್ಲ. ಇದರಲ್ಲಿ ನನ್ನ ತಪ್ಪೇನಿದೆ ಅಮ್ಮ? ನೀನೇಕೆ ಚಿಂತಿಸುವೆ? ನಿನ್ನ ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಿರುವಾಗ ಅವರ ಪ್ರಾಣಕ್ಕೆ ಭಯವೆಲ್ಲಿಹುದು? ಬಿಡು ತಾಯಿ. ಲೋಕೈಕ ವೀರನಾದ ನೀನೇ ಆ ಕೌರವರೊಡನೆ ಸೇರಿಕೊಂಡು ಪಾಂಡವರ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸುತ್ತಿರುವಾಗ ನಾನು ಭಯಪಡದೆ ಹೇಗಪ್ಪ ಧೈರ್ಯವಾಗಿರಲಿ? ಹೋಗಲಿ ಬಿಡು. ಅವರೊಡನೆ ಬಾಳುವ ಇಚ್ಛೆ ಇಲ್ಲದಿದ್ದರೆ ಬಿಟ್ಟು ಬಿಡು. ಆದರೆ ನಾಳಿನ ಯುದ್ಧದಲ್ಲಿ ನೀನು ಪರಮುಖನಾಗಿ ಬಿಡು ಕಂದ. ಅಮ್ಮ, ಸರ್ವತಃ ಹಾಗಲಾರದು. ಈ ಕಣ್ಣನು ಅಂತ ನೀಚನಲ್ಲ. ನನ್ನೆರಡು ಬಾಹುಗಳಲ್ಲಿ ಬಲವಿರುವ ತನಕ ಹೋರಾಡುವೆನು. ಉಳಿದಿದ್ದು ದೈವವೆಚ್ಚೆ. ಅಮ್ಮ, ನೀನು ಚಿಂತಿಸದಿರು ತಾಯಿ. ಆತನಿಗೆ ನನ್ನಲ್ಲಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಈ ಪ್ರಪಂಚವೇ ನನ್ನನ್ನು ಈನ ಸೂತ ಎಂದು ದೂಡಿಬಿಟ್ಟಿದ್ದಾಗ ನನ್ನನ್ನು ಅಂಗದೇಶನಾಗಿ ಹರಸನನ್ನಾಗಿ ಮಾಡಿ ಬಾಚಿ ತಬ್ಬಿ ಹಾಲಂಗಿಸಿದ ಕೌರವ ಸ್ವಾಮಿಯನ್ನು ನಾನು ಹೇಗೆ ದೊರೆಯಲಮ್ಮ? ಪ್ರಾಣದ ಸಖನಂತೆ ನನ್ನನ್ನು ನಂಬಿರುವಾಗ
ನಾನು ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾಳೆ ಸರ್ವದಾ ಆಗಲಾರದು ತಾಯಿ, ಆಗಲಾರದು, ಕರ್ಣ, ಸರ್ವದಾ ಆಗಲಾರದು. ಕುಮಾರ, ಹೋಗಲಿ ಬಿಡು, ಹೋಗಲಿ ಬಿಡು. ನಾಳಿನ ಯುದ್ಧದಲ್ಲಿ ಪಾಂಡವರೇನಾದರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಮಾತ್ರ ಕೊಲ್ಲಬೇಡಪ್ಪ. ಅಮ್ಮ, ಆಗಬಹುದು ಜನನಿ, ಆದರೆ ಆ ನನ್ನ ಕಡುವೈರಿ ಅರ್ಜುನನನ್ನು ಮಾತ್ರ ಉಳಿಸೆನು. ಅಮ್ಮ, ನಾನು ಅರ್ಜುನನನ್ನೇ ಯುದ್ಧ ಮಾಡುವುದನ್ನು ನನ್ನ ಆ ಕೌರವ ಸ್ವಾಮಿ ನೋಡಿ ಸಂತೋಷಪಟ್ಟರೆ ನನ್ನ ಜನ್ಮ ಸಾರ್ಥಕವಾಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮೀರ್ವರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನವಿರುವುದು. ನನ್ನಿಂದ ಅರ್ಜುನನೇ ಮೃತಪಟ್ಟರು, ಅರ್ಜುನನಿಂದ ನಾನೇ ಮೃತಪಟ್ಟರು, ನಿನಗೆ ಉಳಿದ 5 ಜನ ಮಕ್ಕಳು ಉಳಿಯುವರು. ಬಿಡುತ್ತಾಯಿ ನಿನ್ನ ಮನದ ಚಿಂತೆಯೇನು? ಅರ್ಜುನನ ಮೇಲೆ ನಿನಗೆ ಕಪ್ಪ ಇಷ್ಟೊಂದು ದ್ವೇಷ. ಅಮ್ಮ, ಹೋಗಲಿ ಬಿಡು, ಹೋಗಲಿ ಬಿಡು. ಆಯಸ್ಸಿದ್ದವರು ಎಲ್ಲಿಯಾದರೂ ಬದುಕುಳಿಯಲಿ. ಹೆತ್ತ ಹುಟ್ಟಗದೇ ಸಂತೋಷ, ಅದೇ ಸಂತೋಷ. ಕರ್ಣ, ಅಮ್ಮ, ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯ? ಹೇಳು ತಾಯಿ, ಆನಂದದಿಂದ ನಡೆಸಿಕೊಡುವೆನು. ಸತ್ಯವಾಗಿಯೂ ನಡೆಸಿಕೊಡುವೆ? ಸತ್ಯವಾಗಿಯೂ ನಡೆಸಿಕೊಡುವೆನು, ಹೇಳಮ್ಮ. ಹಾಗಾದರೆ ತೊಟ್ಟ ಬಾಣವ ತೊಡುವುದಿಲ್ಲೇನೋ ನಾಳೆ ನಡೆಯುವ ಭಯಂಕರವಾದ ಯುದ್ಧದಲ್ಲಿ ನೀನು ಪಾಂಡವರೊಡನೆ ಯುದ್ಧ ಮಾಡುವಾಗ ಒಮ್ಮೆ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಕಣ್ಣ. ಮಾತೃಹೃದಯದಲ್ಲೂ ಮಾಯಾಜಾಲ, ಮಾತೃಹೃದಯದಲ್ಲೂ ಮಾಯಾಜಾಲ. ಪಾಂಡವರೆಂದರೆ ನಿನಗೆ ಎಷ್ಟೊಂದು ಮಮಕಾರವಮ್ಮ. ಆಗಬಹುದು ಜನನಿ. ಏ ಕೌರವ ಸ್ವಾಮಿ, ಈಗಲೀಗ ನೀನು ಕೆಟ್ಟೆ. ಪಂಚಭೂತಗಳಿರ, ಅಷ್ಟ ದಿಕ್ಪಾಲಕಗಳಿರ, ನೀವೇ ನನ್ನ ಕೌರವ ಸ್ವಾಮಿಯನ್ನು ಕಾಪಾಡಬೇಕು. ಇಂದ್ರನು ಮೋಸದಿಂದ ಕವಚವನ್ನು ಅಪಹರಿಸಿದನು. ಇದರನು ತಮ್ಮ ದುರಾದೃಷ್ಟಕ್ಕೆ ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನ ಮನಸ್ಥೈರ್ಯವನ್ನೇ ಕಿತ್ತುಕೊಂಡನು. ಎತ್ತಮ್ಮನಾದರೂ ತೊಟ್ಟ ಬಾಣವನ್ನು ತೊಡಬಾರದೆಂದು ವಾಗ್ದಾನವನ್ನು ಪಡೆದಳು. ಇರಲಿ, ಈ ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ, ಈ ನನ್ನೆರಡು ಬಾಹುಗಳಲ್ಲಿ ಬಲವಿರುವ ತನಕ ಹೋರಾಡುವೆನು. ಉಳಿದಿದ್ದು ದೈವವೆಚ್ಚೆ. ಅಮ್ಮ, ಎತ್ತ ಕರುಳಿನ ಬಾಧೆಯನು ನಾಮಲ್ಲೇ, ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲೊಲ್ಲೆ, ಕಟ್ಟ ಕಡೆಯೋಳ್ ಕರ್ಮದಾದಿಗೆ ಕಾಲಿಡಲೊಲ್ಲೆ. ಗೋ ಕೊಡುವೆನು ಭಾಷೆಯನು, ಬಿಡು ಚಿಂತೆಯನು ಜನನೇ, ಜನನೇ. ಸಂದೇಹವ ಬಿಡು ಅಮ್ಮ, ಈ ಕಳ್ಳನ ಭಾಷೆಯ ಕೇಳಮ್ಮ. ದೇಹವ ಬಿಡು ಅಮ್ಮ, ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದಿಲ್ಲ ನಾಮಸ್ಕಂದ. ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದಿಲ್ಲ ನಾಮಸ್ಕಂದ. ಮುಗಿಲು ಹಿಡಿದು ಬರದೆ
ಅಮ್ಮ, ಶ್ರೀಕೃಷ್ಣನ ಕುಟಿಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಖಂಡಿತವಾಗಿಯೂ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಬಿಡು ತಾಯಿ, ನೀನಿನ್ನು ಹೋಗಿ ಬಾ ತಾಯಿ. ಅಮ್ಮ ಅಮ್ಮ, ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ ತಾಯಿ? ಅದೇನೆಂದು ಹೇಳು ಮಗು. ಸತ್ಯವಾಗಿಯೂ ನಡೆಸಿಕೊಡುವೆ ಅಮ್ಮ. ಶ್ರೀಕೃಷ್ಣ ಪರಮಾತ್ಮನ ಪಾದ ಸಾಕ್ಷಿಯಾಗಿಯೂ ಅಮ್ಮ, ಹಾಗಾದರೆ ಎತ್ತ ತಾಯಿ ನೀನು. ಪ್ರಥಮ ದರ್ಶನ ಹಿಂದಾಯಿತು, ಇದೇ ಬಹುಶಃ ಕೊನೆಯ ದರ್ಶನವೆಂದು ತೋರುತ್ತಿದೆ. ಆದ್ದರಿಂದ ಈ ಯುದ್ಧವು ಮುಗಿಯುವವರೆಗೂ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರಲ್ಲಿಯೂ ಹೇಳಬೇಡ ತಾಯಿ. ದೈವವಶಾತ್ ನಾನೊಂದು ವೇಳೆ ಮೃತನಾದರೆ ನಿನ್ನ ಪಾದದ ಮೇಲೆ ನನ್ನ ಮೃತದೇಹವನ್ನು ಇಟ್ಟುಕೊಂಡು ಕಂಡನು ಸೂತನಲ್ಲ ನನ್ನ ಮಗನೆಂದು ಸಾರಿ ಸಾರಿ ಕೂಗಿ ಹೇಳು ತಾಯಿ. ಅಮ್ಮ ಅಮ್ಮ, ಸತ್ಯಸಂಧನಾದ ಧರ್ಮರಾಯನಿಂದ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ನಿನ್ನಲ್ಲಿ ಕಳಕಳೆಯ ಬೇಡಿಕೊಳ್ಳುವೆನು ತಾಯಿ. ಇಂತಹ ಸಂಕಟ ನಾಶಗಳಿಂದಲೇ ಈ ಸಾಮ್ರಾಜ್ಯವು ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವು ಈ ಪ್ರಪಂಚದಲ್ಲೇ ಇಲ್ಲದಂತ ನಾಶವಾಗಿ ಹೋಗಲೇ. ಅಮ್ಮ, ದೈವಾನುಕೂಲವಿಲ್ಲದವರು ಬದುಕಿದ್ದರೂ ವ್ಯರ್ಥವಲ್ಲವೇ? ಹೇ ವಿಧಿ, ಹರಿತವರಾರೋ ವಿಧಿ ನಿನ್ನ ಲೀಲೆಯ ತಿಳಿದವರಾರಿಹರ ದೇವ ಹರಿಯಲ ಸಾಧ್ಯವ ತಿಳಿದವರಾರೋ ವಿಧಿ ನಿನ್ನ ಲೀಲೆಯ ತಿಳಿದವರಾರಿಹರ ದೇವ ಹರಿಯಲ ಸಾಧ್ಯವ. ಹೇ ವಿಧಿ, ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಳ್ಳು ಯಾಗಿ ಹರೇ ಮಾನವರಾಗಿ ಜನಿಸಿರುವವರು ಯಾರಾದರೂ ಯಾಗಿ ಹರೇ ಭೋಗವಿದ್ದರೂ ಸರಿ ಶ್ರೀ ಹರೇ ಶ್ರೀ ಹರೇ ಭೋಗವಿದ್ದರೂ ಸರಿ ಭಾಗ್ಯವಿದ್ದರೂ ಸರಿ ಭೋಗವಿದ್ದರೂ ಸರಿ ಭಾಗ್ಯವಿದ್ದರೂ ಸರಿ ನೀನಾಡಿಸಿದಂತೆ ಹಾಡಲೇಬೇಕು. ನೀನಾಡಿಸಿದಂತೆ ಹಾಡಲೇಬೇಕು. ನೀನಾಡಿಸಿ ನಮ್ಮನ್ನು ನೋಡಿ ನಗಬೇಕು. ಹೇ ವಿಧಿ, ಹರಿತವರಾರೋ ವಿಧಿ ನಿನ್ನ ಲೀಲೆಯ ತಿಳಿದವರಾರಿಹರ ದೇವ ಹರಿಯಲ ಸಾಧ್ಯವ ಶ್ರೀ ಹರೇ ಶ್ರೀ ಹರೇ. ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧಕ್ಕೆ ಸಿದ್ಧರಿರುವ ವೀರರನ್ನು ಒಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಾಕಾಂಕ್ಷಿಯಿಂದ ತಮ್ಮ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಲಿತವಾಗಿರುವ ಕ್ಷತ್ರಿಯ ವೀರರನ್ನು ಒಂದು ಸಾರಿ ತೋರಿಸು ಪರಮಾತ್ಮ. ನಿನ್ನಿಚ್ಛೆ ಅರ್ಜುನ.
ಪರಿಯ ವಿಜಯ. ವಿಜಯ ಜವದೊಳಿಸಿಸೈ ನೆರವಿ ರಣಭೂಮಿಯ ಪರಿಯ ವಿಜಯ. ರಣಭೀಕರ ಜಯ ಧ್ವನಿಕರ ಸಹಸ್ರ ಕೃಪಾನು ಭಯಂಕರ. ರಣಭೀಕರ ಜಯ ಧ್ವನಿಪರ ಸಹಸ್ರ ಕೃಪಾನು ಭಯಂಕರ. ಮಹಾರಥಿಕ ಬಹುಪದಾಧಿಪೈರುತ ಮಹಾರಥಿಕ ಬಹುಪದಾಧಿಪೈರು ಮಹೋದ್ಧಾರಿ ಭಟ ಸಮಕ್ಷಾಂತ ವಿಜಯ. ಜವದೊಳಿಸಿಸೈ ನೆರವಿ ರಣಭೂಮಿಯ ಪರಿಯ ವಿಜಯ. ದುರ್ಗ ಗಜ ಸಹಿತ ಅಹಿತರುಗಿಂಚಿನ ದುರ್ಗ ಗಜ ಸಹಿತ ಮೆರೆವ ವಿಭುವ ಮುದಿತ. ಅಹಿತರೋಚಿಕುಲ ದುರ್ಗ ಗಜ ಸಹಿತ ಮೆರೆವ ವಿಭವ ಮುದಿತ. ಕುಹಿನ ರೋಚಿಕುಲ ಮಾತಿನಿಖಿಲ ಕುಹಿನ ರೋಚಿಕುಲ ಮಾತಿನಿಖಿಲ ನೃಪಭರಿತ ಕುರು ವಿಷಯ ಪರಿಕರಿತ. ನೃಪಭರಿತ ಕುರು ವಿಷಯ ಪರಿಕರಿತ. ನೃಪಭರಿತ ಕುರು ವಿಷಯ ಪರಿಕರಿತ. ವಿಜಯ ಜವದೊಳಿಸಿಸೈ ನೆರವಿ ರಣಭೂಮಿಯ ಪರಿಯ ವಿಜಯ. ರಣಭೂಮಿಯ ಪರಿಯ ವಿಜಯ. ರಣಭೂಮಿಯ ಪರಿಯ ವಿಜಯ. ಅರ್ಜುನ, ಪರಮಾತ್ಮ, ನಿನ್ನಿಚ್ಛೆ ಅರ್ಜುನ. ಪಾರ್ಥ, ಪರಮಾತ್ಮ, ಅಲ್ಲಿ ನೋಡು, ಕೌರವೇಶ್ವರನ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮೀಲಿತವಾದ ಸಾಗರದಂತೆ ಕಾಣುತ್ತಿರುವುದು. ಅಲ್ಲಿ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸಿದರು. ಅವರ ಹಿಂದೆ ಸೌಬಲರಾಜರಾದ ಶಕುನಿ ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಶ್ವ ರಥದಲ್ಲಿ ಕುಳಿತುವವರೇ ಕೌರವನ 98 ಮಂದಿ ಸಹೋದರರು. ಅರ್ಜುನ, ಆ ಸಮೂಹದಲ್ಲಿಯೇ ಕೌರವನ ಮಕ್ಕಳು ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣರು ಸ್ವಲ್ಪ ಮುಂದೆ ನಿಂತಿರುವರು. ದ್ರೋಣರ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಪಾರ್ಥ, ಇತ್ತ ನೋಡು, ಶ್ವೇತವಸನಧಾರಿಯಾಗಿ ಅಷ್ಟಾಶ್ವ ಶೋಭಿತ ರಥದಲ್ಲಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು. ಅರ್ಜುನ, ನೆರೆಗೂದಲಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ಅಧಿಕಾರವೆಂಬ ಮುಗುಟವು ಬೆಳಗುತ್ತಿರುವುದನ್ನು ನೋಡು. ಆತನು ನಿಮ್ಮ ಪೂಜ್ಯ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಅರ್ಜುನ, ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಲ್ಲೊಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಇಗೋ ವಂದಿಸುವೆನು. ಭೀಷ್ಮನ್ ಕುರುಪಿತನ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಹಾ, ನನ್ನ ಜೀವನದಲ್ಲಿ ಇದಂತಹ ಪವಿತ್ರವಾದ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನ್ನಲ್ಲಿ ವ್ಯಕ್ತಪಡಿಸಬಲ್ಲವನಾದರೆ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ ದೇವಾ? ಅರ್ಜುನ, ಏಕೆ ಏನಾಯಿತು? ಏಕೆ ವಿಚಲಿತನಾಗಿರುವೆ? ಏನೆಂದು ಹೇಳಲಿ ಕೃಷ್ಣ? ಸಮರ ದಿಸನೆ ಸಾಡೆನ ಕೃಷ್ಣ, ಸಮರ ದಿಸನೆ ಸಾಡೆನ ಕೃಷ್ಣ, ಸಮರ ದಿಸನೆ ಸಾಡೆನ ಗುರು ಬಾಂಧವರ ಶಿರಛೇದಿಸೆನ
ಬಾಂಧವರ ಶಿರಛೇದಿಸೆನ ಗುರು ಬಾಂಧವರ ಶಿರಛೇದಿಸೆನ ಅಲ್ಪ ಭೋಗವ ಬಯಸಿ ಪಾತಕಿಯಾಗೆನ ಅಲ್ಪ ಭೋಗವ ಬಯಸಿ ಪಾತಕಿಯಾಗೆನ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಜಾರುತ್ತಿದೆ ಗಾಂಡೀವಾ ಸೋಲುತ್ತಿದೆ ಕೈ ಕಾಲು ಪರಮಾತ್ಮ ಜರುತ್ತಿದೆ ಗಾಂಡೀವಾ ಸೋಲುತ್ತಿದೆ ಕೈ ಕಾಲು ಜರುತ್ತಿದೆ ಗಾಂಡೀವಾ ಸೋಲುತ್ತಿದೆ ಕೈ ಕಾಲು ಮತಿಹೀನ ನಾನಾದೆ ಪದವ ತೋರಿಸೋ ಬೇಗ ಪರಮಾತ್ಮ ಮತಿಹೀನ ನಾನಾದೆ ಪದವ ತೋರಿಸೋ ಬೇಗ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ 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 ಪರಮಾತ್ಮ ಅರ್ಜುನ, ನಾನು ಏನೆಂದು ಹೇಳಲಿ ಕೃಷ್ಣ? ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿನಲ್ಲಿ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು, ನಾಲಗೆಯು ಒಣಗುತ್ತಿರುವುದು, ಗಾಂಡೀವವು ಕೈಯಿಂದ ಜಾರಿತು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಕೃಷ್ಣ, ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಹಿತೈಷಿಗಳು, ಜ್ಞಾತಿಗಳು, ಮಿತ್ರರು. ಇವರಲ್ಲಿ ಎಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನೀನು ಬಲ್ಲೆಯ? ರಾಜ್ಯದ ಮೇಲಿನ ಆಸೆಗಾಗಿ, 3 ಲೋಕದ ಸಾರ್ವಭೌಮತ್ವದ ಪದವಿಗಾಗಿ ನಾನು ಇವರನ್ನು ಒದಿಸುವುದೇ? ಜ್ಞಾತಿವಧೆಗೆ, ಗುರುಹಿಂಸೆಗೆ ಕೈಯಾಕಲಾರೆನು. ರಥವನ್ನು ಹಿಂದಿರುಗಿಸು ಮಿತ್ರ, ನನಗೀಗ ಯುದ್ಧವೂ ಬೇಡ. ಅರ್ಜುನ, ಇದೇನಿದು? ಈ ವಿಷಮಾವಸರದಲ್ಲಿ ನಿನ್ನಲ್ಲಿ ಇಂತಹ ಕಶ್ಮಲ ಭಾವವು ಹೇಗೆ ಹುಟ್ಟಿತು? ಕ್ಷತ್ರಿಯನಾಗಿ ಜನಿಸಿ ಅನಾರ್ಯನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನೆಂದು ಹೆಸರಾಗಿ ಹೇಳಿ ಎಂಬ ನಿಂದನೆಯನ್ನು ಸಹಿಸಲಾರೆ. ಅರ್ಜುನ, ನೀನು ಈ ಮನೋವೃತ್ತಾಂತವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು. ವಾಸುದೇವ, ಒಂದು ಸಾರಿ ಕುರುಸೈನ್ಯ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಗುರುಪಿತಾಮಹನು, ಆಚಾರ್ಯ ದ್ರೋಣರು ನನಗೆ ಅಸ್ತ್ರವಿದ್ಯೆಯನ್ನು ಕಲಿಸಿಕೊಟ್ಟ ಗುರುಗಳು. ಪೂಜ್ಯಾರ್ಹರಾದ ಇವರುಗಳ ಮೇಲೆ ಬಾಣವನ್ನು ತೊಡುವುದೇ? ಗುರುವಧೆಯಿಂದ ಲಭಿಸುವ ಸಂಪತ್ತಿಗಿನ್ನ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವಾದುದು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜ್ಯಭೋಗವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಅಶಾಶ್ವತವಾದ ರಾಜ್ಯ ಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶಪಡಿಸಲಾರೆನು. ಸ್ವಜನವಧೆಯು ನನಗೆ ಸಮ್ಮತವಿಲ್ಲ ದೇವಾ. ಅರ್ಜುನ, ಯಾರನ್ನು ಯಾರು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಜಿಸಿ ಹೊಸ ದೇಹವನ್ನು ಆಶ್ರಯಿಸುವನು. ದೇಹಕ್ಕೆ ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಯೌವನ, ಬಾಲ್ಯ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದುದು. ಪಂಡಿತನಾದವನು ಅದರ ಬಗ್ಗೆ ಎಂದಿಗೂ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನೀನು, ನಾನು ಸಹ ಹಿಂದೆ ಎಷ್ಟೋ ಸಾರಿ ಜನಿಸಿರುವೆವು, ಮುಂದೆಯೂ ಜನಿಸುವೆವು. ಜನ್ಮ ಮೃತ್ಯುಗಳು ಆತ್ಮದ ಅನಂತದ ಪ್ರವಾಹದ 2 ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ನಡೆಯಬೇಕಾದದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಅರ್ಜುನ, ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ನಿನ್ನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಯುದ್ಧದ ಹೆಸರಿದ್ದರೆ ನನ್ನ ಶರೀರವು ಕಂಪಿಸುವುದು. ದುಸ್ಸಾಹ, ಶ್ವೇತ್ಯಾಧಿಕ್ಯದಿಂದ ನನ್ನ ಸರ್ವಾಂಗವು ನಿಶ್ಚೇಷ್ಟಿತಗೊಳ್ಳುವುದು. ನಾನು ಏಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧೋನ್ಮುಖನಾಗಿರುವೆನು. ಹೇಳು ದೇವ, ಯುದ್ಧದ ಹೊರತಾಗಿ
ಕ್ಷತ್ರಿಯರಿಗೆ ತಾವ ಧರ್ಮವಿಲ್ಲವೇ? ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪದಧರ್ಮ ಅವಲಂಬನೆಯು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನು ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗಿವೆ, ಅಕೀರ್ತಿ ಬಾಯನೆನಿಸಿವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರತನವು. ಶತ್ರುಗಳು ನಿನ್ನನ್ನು ಹೇಡಿ ಎಂದು ನಿಂದಿಸುವರು, ಮಿತ್ರರು ನಿನ್ನನ್ನು ವಂಚಕನೆಂದು ಅಳೆಯುವರು. ಆದ್ದರಿಂದ ಈ ಮನೋಬುದ್ಧ ವಿಕಾರವನ್ನು ತ್ಯಜಿಸಿ ಸ್ವಧರ್ಮವನ್ನು ಪಾಲನೆ ಮಾಡು. ಪಾರ್ಥ, ಕರ್ಮವು ಮನುಷ್ಯನ ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ. ಸರ್ವರ ನಿಂದನೆಗೂ ಪಾತ್ರನು, ಸರ್ವರಿಂದಲೂ ವರ್ಜಿತನು. ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ. ವಾಸುದೇವ, ಯುದ್ಧದ ಹೆಸರಿಟ್ಟಿದ್ದರೆ ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟವಾದ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ಪರಮಾತ್ಮ. ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರವನಾಗು. ಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನಿಗೆ ಕರ್ಮವು ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಥಸಿಕ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ. ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸಿದ್ಧ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಹೇ ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟವಾದ ಕರ್ಮವೇನು? ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚತುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ. ಅರ್ಜುನ, ನಾವಿಬ್ಬರು ಅನೇಕ ಸಾರಿ ಈ ಲೋಕದಲ್ಲಿ ಜನ್ಮಗ್ರಹಣ ಮಾಡಿರುವುದು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮಜರಾಯಿತನು, ಅವ್ಯಾಯ ಆತ್ಮನು, ಪಂಚಭೂತಗಳಿಗೊಡೆಯನು. ಯಾವಾಗ ಧರ್ಮದ ಪತನವು ಅಧರ್ಮದ ಉದ್ಧಾರವೂ ಆಗುವುದು, ನಾನಾಗ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವುದು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವುಗಳು ನನ್ನ ಅವತಾರದ ಗುರುತುಗಳು ಪಾರ್ಥ. ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮಾ. ಅರ್ಜುನ, ನಾನು ಮಾಯಾರೂಪಿ, ಧರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲ ರೂಪದಲ್ಲಿ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವಾಗಿ ಚಲಿಸುವೆನು. ಆಕಾಶವೆನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಅರ್ಜುನ, ಮನೋಬುದ್ಧ ವೃದ್ಧಾಂತ ಎಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಜಗತ್ತಿನ ಸೃಷ್ಟಿ ಪ್ರಳಯಗಳಿಗೆ ಉಭಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠನು, ಸರ್ವಾಂತರ್ಯಾಮಿಯು, ಪರಾವಸ್ತುವು ನಾನು. ಅರ್ಜುನ, ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು, ಸೂರ್ಯ ಚಂದ್ರರ ಕಾಂತಿಯು ನನ್ನದು.
ಸಮಸ್ತ ಭೂತಗಳ ಆದಿಕಾರಣನು ನಾನು ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುವು, ವೇದಗಳಲ್ಲಿ ಸಾಮುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವೆನು. ಅರ್ಜುನ, ಪರಮಾತ್ಮ, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದಲ್ಪಾಂಶದಿಂದ ಇಡೀ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯಗಳು ನಡೆಯುವು ಪಾರ್ಥ. ಪರಮಾತ್ಮ, ಈ ನಿನ್ನ ನುಡಿಯಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಒರಿಯಿತು. ಹೇ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು ದೇವಾ. ತಥಾಸ್ತು ಪಾರ್ಥ, ತಥಾಸ್ತು ಪಾರ್ಥ. ನಾನು ಕರಾಳ ಕಾಳ ಸ್ವರೂಪನು. ಇಡೀ ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಳಿತವಾಗಿರುವ ಸಮಸ್ತ ಯೋಧರನ್ನು ಒಂದೇ ಬಾರಿಗೆ ಆಪೋಷಣ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಗಳಿಸುವೆ. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಪಾಹಿಮಾಂ ಪಾಹಿಮಾಂ, ಎಂತಹ ಭಯಾನಕವಾದ ರೂಪವಿದು. ಪಾಹಿಮಾಂ ಪಾಹಿಮಾಂ ವಿಶ್ವೇಶ್ವರ, ಕಾಪಾಡು ನೀಯನ್ನ ಕರುಣಾಕರ. ಪಾಹಿಮಾಂ ಪಾಹಿಮಾಂ ವಿಶ್ವೇಶ್ವರ, ಪಾಹಿಮಾಂ ಪಾಹಿಮಾಂ ವಿಶ್ವೇಶ್ವರ, ಕಾಪಾಡು ನೀಯನ್ನ ಕರುಣಾಕರ. ಪಾಹಿಮಾಂ ಪಾಹಿಮಾಂ ವಿಶ್ವೇಶ್ವರ. ಮತ್ಸ್ಯಾವ ರೂಪದಲ್ಲಿ ವೇದವನ್ನು ತಂದೆ, ಕೂರ್ಮಾವ ರೂಪದಲ್ಲಿ ಅಮೃತವ ತಂದೆ. ಮತ್ಸ್ಯಾವ ರೂಪದಲ್ಲಿ ವೇದವನ್ನು ತಂದೆ, ಕೂರ್ಮಾವ ರೂಪದಲ್ಲಿ ಅಮೃತವ ತಂದೆ. ವರಹಾವ ರೂಪದಲ್ಲಿ ಧರಣಿಯನ್ನು ಪಡೆದೆ, ವರಹಾವ ರೂಪದಲ್ಲಿ ಧರಣಿಯನ್ನು ಪಡೆದೆ. ನರಸಿಂಹ ರೂಪದಲ್ಲಿ ಬಾಲಕನ ಕಾಯ್ದೆ, ನರಸಿಂಹ ರೂಪದಲ್ಲಿ ಬಾಲಕನ ಕಾಯ್ದೆ. ಪಾಹಿಮಾಂ ಪಾಹಿಮಾಂ ವಿಶ್ವೇಶ್ವರ, ಕಾಪಾಡು ನೀಯನ್ನ ಕರುಣಾಕರ. ಪಾಹಿಮಾಂ ಪಾಹಿಮಾಂ ವಿಶ್ವೇಶ್ವರ. ವಾಮನನ ರೂಪದಲ್ಲಿ ಬಲಿಯನ್ನು ತುಳಿದೆ, ಭಾರ್ಗವನ ರೂಪದಲ್ಲಿ ಕ್ಷತ್ರಿಯರ ಕಳಿಗೆ. ವಾಮನನ ರೂಪದಲ್ಲಿ ಬಲಿಯನ್ನು ತುಳಿದೆ, ಭಾರ್ಗವನ ರೂಪದಲ್ಲಿ ಕ್ಷತ್ರಿಯರ ಕಡಿದೆ. ರಾಮಾವತಾರದಲ್ಲಿ ರಾವಣನ ಕೊಂದೆ, ರಾಮಾವತಾರದಲ್ಲಿ ರಾವಣನ ಕೊಂದೆ. ಶ್ರೀಕೃಷ್ಣ ರೂಪದಲ್ಲಿ ಗೀತೆಯನ್ನು ಬೋಧಿಸಿದೆ, ಶ್ರೀಕೃಷ್ಣ ರೂಪದಲ್ಲಿ ಗೀತೆಯನ್ನು ಬೋಧಿಸಿದೆ. ಪಾಹಿಮಾಂ ಪಾಹಿಮಾಂ ವಿಶ್ವೇಶ್ವರ, ಕಾಪಾಡು ನೀಯನ್ನ ಕರುಣಾಕರ. ಪಾಹಿಮಾಂ ಪಾಹಿಮಾಂ ವಿಶ್ವೇಶ್ವರ, ವಿಶ್ವೇಶ್ವರ ವಿಶ್ವೇಶ್ವರ. ಆಹಾ, ಎಂತಹ ಭಯಾನಕವಾದ ರೂಪವಿದು! ಮಾನವನ ಚಕ್ಷುಗಳಿಂದ ಇದನ್ನು ನೋಡಲಾರೆನು. ಪ್ರಭು, ಕೈಕಾಲುಗಳು ಕಂಪಿಸುತ್ತಿರುವು, ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ಮೂರ್ತಿಯನ್ನು ಧಾರಣ ಮಾಡು. ಭಕ್ತರಾಧೀನ ಭಕ್ತರ ಹೃದಯಗಳಲ್ಲಿ ಆನಂದ ತರಂಗಗಳನ್ನು ಎಬ್ಬಿಸುವ ನಿನ್ನ ಸುಧಾಮಧುರ ಮಂದಾಸವನ್ನು ಬೀರು. ಗೋಪಿಕಾ ವಲ್ಲಭ, ಲಲನ ಚಿತ್ತರಂಜಕವಾದ ನಿನ್ನ ಗಂಭೀರ ಸುಹಾಸ ವದನವೆಲ್ಲಿ? ಭಯವನ್ನು ಬಿಡು ಪ್ರಾಣಸಕ. ಗದಾ ಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದಲ್ಲಿ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ಚಲಿಸುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಈ ಕುರುಕ್ಷೇತ್ರ ಯುದ್ಧ ಪ್ರಳಯದಲ್ಲಿ ನಿನ್ನ ನೌಕೆಯು ಪ್ರಥಮಷ್ಟರಾದಂತೆ ನೋಡಿಕೊಂಡು
ನಿನ್ನನ್ನು ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕರುಣಾಧಾರನಾಗಿ ನಿಂತಿರುವೆ. ಅರ್ಜುನ, ಪರಮಾತ್ಮ. ತೆಗೆದುಕೋ ಧನುಬಾಣಗಳನ್ನು, ಮೊಳಗಿಸು ಜಯಬೇರಿಯನ್ನು. ಹಾಗೆ ಆಗಲಿ ಪರಮಾತ್ಮ. ಅರ್ಜುನ, ನೋಡಲು ಚದುರೋಡುತ್ತಿದೆ ಸೈನ್ಯ. ನೋಡಲ್ಲಿ ಚದುರೋಡುತ್ತಿದೆ ಸೈನ್ಯ. ಗುರುಕುಲ ಕಳಂಕ ಸ್ವರೂಪದವರು, ಗುರುಕುಲ ಕಳಂಕ ಸ್ವರೂಪದವರು, ನೋಡಲ್ಲಿ ಚದುರೋಡುತ್ತಿದೆ ಸೈನ್ಯ. ಗುರುಕುತ ಮಹರು ಭೀಷ್ಮ ದ್ರೋಣರು ಶಲ್ಯ ಸೈಂಧವ ಅಶ್ವತ್ಥಾಮರು, ಗುರುಕುತ ಮಹರು ಭೀಷ್ಮ ದ್ರೋಣರು ಶಲ್ಯ ಸೈಂಧವ ಅಶ್ವತ್ಥಾಮರು, ದದರದ ನೀನಿ ಕದನವ ಮಾಡಿ, ದದರದ ನೀನಿ ಕದನವ ಮಾಡಿ, ನೋಡಲ್ಲಿ ನೋಡಲ್ಲಿ ನೋಡ ಚದುರೋಡುತ್ತಿದೆ ಸೈನ್ಯ. ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ಉದಯ ಸೂರ್ಯನು ಉದಯಿಸಿದಂತೆ ಭಾವಿಸಿದನು. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲವೂ ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವರನ್ನು ಜಯಿಸಿ ಮುನ್ನುಗ್ಗುವುದು ಯಾರಿಂದಲೂ ಸಾಧ್ಯವಿಲ್ಲ. ನಾನು ಕೂಡ ನಿನ್ನೆಯ ದಿನ ಪ್ರಯತ್ನಿಸಿ ನಿರಾಶನಾಗಿ ಹಿಂತಿರುಗಿದೆನು. ಕೃಷ್ಣ ಅರ್ಜುನರು ಇಲ್ಲಿದ್ದರೆ ಚೆನ್ನಾಗಿರಿಸುತ್ತಿದ್ದರು. ಅರ್ಜುನನು ವ್ಯೂಹ ಬೇಹದ ಪದ್ಧತಿಯನ್ನು ತಿಳಿದಿದ್ದರು. ಕೃಷ್ಣ ಅರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಸ್ತಪ್ತ ಕರುಣನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ. ಹಾಗಾದರೆ ಇದರ ಉಪಾಯವೇನು? ಇದಕ್ಕೊಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಾದರೆ ಪರಾಜಯವು ಖಂಡಿತ. ದೊಡ್ಡಪ್ಪ, ಎಂತಹ ಮಾತು ದೊಡ್ಡಪ್ಪ! ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೆ ಒದಗಿರುವ ಅಂತಹ ಆಪತ್ತಾದರೂ ಏನು ದೊಡ್ಡಪ್ಪ? ಕುಮಾರ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿಯು ನಿನ್ನಲ್ಲಿಲ್ಲ, ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವರ ಬಾಣ ಪರಂಪರೆಗಳನ್ನು ನಮ್ಮ ಸೈನ್ಯವೆಲ್ಲವೂ ಹತವಾಗುತ್ತಿರುವುದು. ದೊಡ್ಡಪ್ಪ, ಬಿಡೇತಿಂದೇನು ತಡವ ಮಾಡು ನನಗೆ ಕೊಡುನಿ ಅಭಯ. ಬಿಡೇತಿಂದೇನು ತಡವ ಮಾಡು ನನಗೆ ಕೊಡುನಿ ಅಭಯ. ದೊಡ್ಡಪ್ಪ, ಬಿಡುದು ನೋಡನ ಯೋಹವ ಬೇರಿಸಿ ಕಡಿದು ವೈರಿಗಳ ಚಿರಗಳನ್ನೆಲ್ಲ. ಬಿಡುದು ನೋಡನ ಯೋಹವ ಬೇರಿಸಿ ಕಡಿದು ವೈರಿಗಳ ಚಿರಗಳನ್ನೆಲ್ಲ. ನನಗೆ ಕೆಳಗಿದರೆ ಕರುಳುಗಳ ಬಗೆದಿಡುವೆ. ನನಗೆ ಕೆಳಗಿದರೆ ಕರುಳುಗಳ ಬಗೆದಿಡುವೆ. ಬಿಡೇತಿಂದೇನು ತಡವ ಮಾಡು ನನಗೆ ಕೊಡನೆ ಅಭಯ. ರೋಡರನ್ನೆಲ್ಲ ಕಾಲ ಬಿಟ್ಟಿನ ತರಲಿ ನಾನು. ದೊಡ್ಡಪ್ಪ, ಕಾಲಿಂದ ರೈತ ರೋಡರನ್ನೆಲ್ಲ ಕಾಲ ಬಿಟ್ಟಿನ ತರಲಿ ನಾನು. ಲೀಲೆಯಿಂದಲೇ ಗರ್ವ ಮುರಿದು, ಲೀಲೆಯಿಂದಲೇ ಗರ್ವ ಮುರಿದು ಮೇಲೈಸಿ ಬರುವೆ. ನನಗೊಂದು ಮೇಲೈಸಿ ಬರುವೆ. ದೊಡ್ಡಪ್ಪ, ಬಿಡೇತಿಂದೇನು ತಡವ ಮಾಡು ನನಗೆ ಕೊಡನೆ ಅಭಯ. ದೊಡ್ಡಪ್ಪ, ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪಿತ. ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದದ್ದು. ಬಾಪು ಅಭಿಮಾನಿಯೋ ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ, ಈ ಕೆಲಸವು ನಿನ್ನಂತೆ ಆಗತಕ್ಕದ್ದಲ್ಲ.
ಆದರೂ ನಾವೆಲ್ಲರೂ ಜೀವಿಸಿದ್ದು ನಿನ್ನನ್ನು ಈ ದುಸ್ಸಾದ ಕೆಲಸಕ್ಕೆ ಕಳಿಸುವುದು ಲೋಪಾಭಿಮತವೆನಿಸುವುದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯ? ನಿನ್ನ ಕಣ್ಮುಂದಿರುವ ಈ ಪಾರ್ಥನ ನನ್ನ ದೇಹವು ಚಿಕ್ಕದಲ್ಲ. ಶಾಸ್ತ್ರ ತೇಜದ ಚಿರ ಪ್ರಕಾಶದಿಂದ ಅದು ಜಾಜ್ವಾಲಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾಫಲಕದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೊಗ್ಗಲಿ. ವೀರಪ್ರಸವಾದ ಸುಭದ್ರೆಯು ಆನಂದಾಶುಗಳನ್ನು ಸುರಿಸಲಿ. ಯೋಗ್ಯ ವಸರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರಿಯ ನಿಯಮ. ಮರಣ ಕಂಚಿ ಶಸ್ತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡುಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕೂತುಕೊಳ್ಳುವುದಕ್ಕಲ್ಲ, ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಈ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿರುವೆನು. ಅದನ್ನು ವ್ಯರ್ಥ ಮಾಡಬೇಡಿ ತಂದೆ, ನನಗೆ ಅನುಮತಿಯನ್ನು ಕೊಡು. ಆಗ ತಿಳಿವೇವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮಾನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹಾಗ್ನಿಯ ಮೇಲೆ ಜಲಸೇಚನವಾಗದಿರಲಿ. ಅಭಿಮಾನ್ಯುವಿಗೆ ಸಹಾಯಕನಾಗಿ ನಾನು ಸೈನ್ಯವೆಲ್ಲವನ್ನು ತೆಗೆದುಕೊಂಡು ಹೋಗಿ ಅಭಿಮಾನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಭಿನ್ನ ಭಿನ್ನವಾಗಿ ಮಾಡಿಬಿಡುವೆವು. ಈ ಅನಿರೀಕ್ಷಿತವಾಗಿ ಒದಗಿರುವ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಭೀಮಸೇನ, ನಿನ್ನ ಇಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣ ಪದಕವನ್ನು ನಿನ್ನ ಕೈಯಲ್ಲಿಟ್ಟಿರುವನು. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ಸಹ ಇವನನ್ನು ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದಂತೆ ಪುನಃ ಬಂದು ಅವನನ್ನು ಸೇರಲಿ. ಕುಮಾರ ಅಭಿಮಾನ್ಯು, ಹೋಗು, ಜಯಶೀಲೆಯಾಗಿ ಹಿಂದಿರುಗು. ದ್ರೋಣನ ಚಕ್ರ ವ್ಯೂಹವು ನಿನ್ನ ಪಾಲಿಗೆ ಪುಷ್ಪ ವ್ಯೂಹವಾಗಲಿ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರಕವಚದಂತೆ ರಕ್ಷಿಸಿಕೊಂಡಿರುವಾಗ ಭಯವಲ್ಲಿರುವುದು ದೊಡ್ಡಪ್ಪ. ಹೋಗಿ ಬಾ ಕುಮಾರ. ದೊಡ್ಡಪ್ಪ ಕುಮಾರ, ವೀರ ಧನಂಜಯ ನನ್ನ ತಂದೆಯು ಭಯವೇನೆಂಬುದ ನಾನರಿಯ. ವೀರ ಧನಂಜಯ ನನ್ನ ತಂದೆಯು ಭಯವೇನೆಂಬುದ ನಾನರಿಯ. ದ್ರೋಣನ ಚಕ್ರವ್ಯೂಹವ ಭೇದಿದೆ, ದ್ರೋಣನ ಚಕ್ರವ್ಯೂಹವ ಭೇದಿಸಿ ವೀರಾಗ್ರಣೆಯಂತೆ ನಾ ಮೆರವೆ, ವೀರಾಗ್ರಣೆಯಂತೆ ನಾ ಮೆರವೆ. ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದ ಪಾರ್ಥನನು ವರನುವೆ. ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದ ಪಾರ್ಥನನು ವರನುವೆ. ಹೂಮಳೆ ನಿನ್ನಯ ನಿನ್ನಯ ಶೌರ್ಯವು ಮಳಗಲಿ ರಣದಲ್ಲಿ, ನಿನ್ನಯ ಶೌರ್ಯವು ಮಳಗಲಿ ರಣದಲ್ಲಿ. ಹೂ ಮಳೆಗರೆಯಲಿ ಸುರಗಣವು, ಹೂ ಮಳೆಗರೆಯಲಿ ಸುರಗಣವು. ಕೌರವ ವೀರರ ಹೃದಯವ ಭೇದಪ್ಪುದನ್ನಯ ಧನುಷಾಕಾರರವೇ. ಕೌರವ ವೀರರ ಹೃದಯವ ಭೇದಪ್ಪುದನ್ನಯ ಧನುಷಾಕಾರರವೇ. ವೈರಿಗಳೆದೆಯನ್ನು ಗಡಗಡ ನಡುಗಿದೆ, ವೈರಿಗಳೆದೆಯನ್ನು ಗಡಗಡ ನಡುಗಿಸಿ ವಿಜಯ ಧ್ವನಿ ಜಯ ಜಯಕಾರ, ವಿಜಯ ಧ್ವನಿ ಜಯ ಜಯಕಾರ, ವಿಜಯ ಧ್ವನಿ ಜಯ ಜಯಕಾರ. ದೊಡ್ಡಪ್ಪ, ಮೋಸಕ್ಕೆ ಮೋಸ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಮುಯ್ಯಿಗೆ ಮುಯ್ಯಿ. ದೊಡ್ಡಪ್ಪ ಹೋಗೋಣ. ನಡೆ ಕುಮಾರ, ನಡೆ. ಸೇರಿನ ಹಾಡಲೇ
ಸುಂದರಿ, ನಾನು ನನ್ನ ಹೃದಯಾನುದೇವನ ದರ್ಶನಕ್ಕಾಗಿ 4 ದಿನದಿಂದಲೂ ಹಮ್ಮಲಿಸುತ್ತಿದ್ದೇನೆ. ಅದು ಈ ದಿನ ಲಭಿಸಿತು ಪ್ರಿಯಾ. ಸುಂದರಿ, ನಿನ್ನ ದೇವನ ದರ್ಶನವೂ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನ ಸಿದ್ಧಪಡಿಸಿಕೊಂಡಿರುವೆ ಹೇಳು. ಪ್ರಾಣೇಶ್ವರ, ನನ್ನ ಸರಸ್ಸು ಮನೆ ನಿಮಗೆ ನೀಡಿರುವಾಗ ಇನ್ನು ನನ್ನದಾಗಿ ಅದೇನು ಉಳಿದಿದೆ? ನಿನ್ನ ಹೃದಯದ ಪ್ರೇಮ. ಆಹಾ, ಅದು ಮೊದಲಿಂದಲೂ ತಮ್ಮದೇ ಆಗಿರುವಾಗ ಪುನಃ ಕೊಡುವಂತೆ ಬೇಡಿದೆ. ಪ್ರೇಮದಿ ಕರೆವೆ ನಲಿಯುತ್ತಾ ನಗುತ್ತಾ ಬಾರೆ ಪ್ರೇಯಸಿ. ಉತ್ತರ. ಸ್ವಾಮಿ, ಪ್ರೇಮದಿ ಕರೆವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ. ಅರ್ಜವ ಸರಸವ ನಾಡುವ ನಾವು ಬಾರೆ ರೂಪಸಿ. ಪ್ರೇಮದಿ ಕರೆವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ. ಅರುಷವ ಸರಸವ ನಾಡುವ ನಾವು ಬಾರೆ ರೂಪಸಿ. ದೂರ ದೂರ ಇಲ್ಲಿಗೆ ಸನಿಹ ಬಾರೆ ನನಗೆ. ದೂರ ದೂರ ಇಲ್ಲಿಗೆ ಸನಿಹ ಬಾರೆ ನನಗೆ. ದೂರ ದೂರ ಇಲ್ಲಿಗೆ ಸನಿಹ ಬಾರೆ ನನಗೆ. ನಿನ್ನ ಕಣ್ಗಳ ರವಿಕಾಂತಿ ಬಯಸುತ್ತಿಹದು ಸುಖ ಶಾಂತಿ. ನಿನ್ನ ಕಣ್ಗಳ ರವಿಕಾಂತಿ ಬಯಸುತ್ತಿಹದು ಸುಖ ಶಾಂತಿ. ಬಾರೆ ಬಾ ಗೆಳತಿ ಪ್ರೇಮದ ಸುಧತಿ. ಬಾರೆ ಬಾ ಗೆಳತಿ ಪ್ರೇಮದ ಸುಧತಿ. ಪ್ರೇಮದಿ ಕರೆವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ. ಅರುಜವ ಸರಸವ ನಾಡುವ ನಾವು ಬಾರೆ ರೂಪಸಿ. ಇನ್ನು ಚಿಂತೆ ನಿನಗೇಕೆ, ತೀರಿಸುವೆ ನಾ ನಿನ್ನ ಬಯಕೆ. ಇನ್ನು ಚಿಂತೆ ನಿನಗೇಕೆ, ತೀರಿಸುವೆ ನಾ ನಿನ್ನ ಬಯಕೆ. ನುಡಿಗೆ ಕೋಗಿಲೆಯ ಗಾನ, ನಡೆಯ ನವಿಲಿನ ನರ್ತನ. ನುಡಿಗೆ ಕೋಗಿಲೆಯ ಗಾನ, ನಡೆಯ ನವಿಲಿನ ನರ್ತನ. ಆಡಿನಲಿಯುವೆ ಬಾ, ಸೇರಿಕೊಂಡಿರುವೆ ಬಾ. ಆಡಿನಲಿಯುವೆ ಬಾ, ಸೇರಿಕೊಂಡಿರುವೆ ಬಾ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ. ಅರುಜವ ಸರಸವ ನಾಡುವ ನಾವು ಬಾರೆ ರೂಪಸಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ. ಅರಸವ ಸರಸವ ನಾಡುವ ನಾವು ಬಾರೆ ರೂಪಸಿ. ಉತ್ತರ.
ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬ ನನ್ನ ಬಯಕೆ ಉತ್ತರ. ಅಲ್ಲಿ ನೋಡು ಉತ್ತರ, ವಸಂತದ ಬಳ್ಳಿಗಳು ದಿನದಿನಲೂ ಹೊಸ ಹೊಸದಾದ ಹೂವುಗಳಿಂದ ಪ್ರಕೃತಿಯನ್ನು ನಲಿಸುವು. ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನದಿನಲೂ ಹೊಸ ಹೊಸದಾದ ಕಾಂತಿಯಿಂದ ಜಗತ್ತನ್ನ ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವು ಹಾಗೆ ಉತ್ತರ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ವಿರಹ, ವಿರಹದಿಂದ ಸಮ್ಮಿಲನ. ಈ ಉಭಯ ಭಾವಗಳ ಆಕರ್ಷಣ ವಿಕರ್ಷಣಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ಪ್ರಾಣೇಶ್ವರ, ನೆನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಪುನಃ ಈ ದಿನ ಸಮ್ಮಿಲಿತರಾಗಿರುವೆವು. ಈ ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬ ನನ್ನ ಬಯಕೆ ಉತ್ತರ. ದೇವರ ಈ ಪೂಜೆಯನ್ನು ಬಯಸಿ ಬಂದಾಗ ಭಕ್ತಳಾದ ನಾನು ನಿರಾಕರಿಸುವನೆ. ಪ್ರೇಮದ ವಿಚಾರದಲ್ಲಿ ನೀವು ಮಹಾಪಂಡಿತರಲ್ಲಿ ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಪ್ರಾಣೇಶ್ವರ, ಉತ್ತರ. ಸ್ವಾಮಿ, ಉತ್ತರ. ಬೇಡ ಮನದ ವಿರಸವಾಡ, ನಲ್ಲ ನಿನಗಾಗಿ ಕಾದಿದ ಜೀವ. ಬೇಡ ನಲ್ಲ ನಿನಗಾಗಿ ಕಾದಿದ ಜೀವ. ಬೇಗ ಮಾರಲು ಬಾಬಳಿ ಪ್ರಿಯತಮ, ಕೋಪವೇ? ಇಲ್ಲ ಉತ್ತರ. ನಗಬಾರದೆ? ಆಯ್ತು ಉತ್ತರ. ಪ್ರಾಣೇಶ್ವರ, ಉತ್ತರ. ನಗಬಾರದು ಸ್ವಾಮಿ. ಆಯ್ತು ಪ್ರೇಯಸಿ. ಆ ಮೋಡ ಬಾನಲ್ಲಿ ತೇಲಾಡುವ ನಿನಗಾಗಿ ನಾನು ನಲ್ಲ ನಿನ್ನ ಸಂದೇಶ ನನಗೆ ಹೇಳಿದೆ. ಪ್ರಿಯತಮ, ಉತ್ತರ. ಸ್ವಾಮಿ, ಪ್ರೇಯಸಿ. ಈಗಲೂ ಕೋಪವೇ? ಇಲ್ಲ ಪ್ರೇಯಸಿ. ನಿಜವಾಗಿ ಸ್ವಾಮಿ. ಉತ್ತರ. ಪ್ರೀತಮ, ಪ್ರೇಯಸಿ. ರಾಜ ಮುದ್ದು ರಾಜ, ರಾಜ ಮುದ್ದು ರಾಜ, ನೂಕುವಂತ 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 ಕೋಪ ನಿನ್ನಲ್ಲೇಕೆ, ಕೋಪಬೇಕೆ? ಸರಸದ ವೇಳೆ ದೂರ ನಿಲ್ಲಬೇಕೆ, ಕೋಪಬೇಕೆ? ನಿನಗಾಗಿ ಬಂದೆ ಬಲವನ್ನು ತಂದೆ, ನಿನಗಾಗಿ ಬಂದೆ ಬಲವನ್ನು ತಂದೆ ನನಗೆ. ಸ್ವಾಮಿ, ಸುಂದರಿ. ಪ್ರಿಯತಮ, ಸುಂದರಿ. ಮನಸೋತೆನು ಪ್ರಾಣೇಶ್ವರಿ, ಇದ್ರೆ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠರ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನು ಹೊರಟಿರುವೆನು. ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮಗದಿಂದ ಈ ಕಳುಹಿಸಿಕೊಡು. 4 ದಿನದಿಂದಲೂ ಯುದ್ಧದಲ್ಲಿ ನಿರತರವಾಗಿರುವುದು. ಈ ದಿನವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೆ? ಪ್ರಾಣೇಶ್ವರಿ, ಸುಖಸಲಿ ಪ್ರೇಮ ಬನದ ಕೋಗಿಲೆ. ಉತ್ತರ.
ಸುಖ ಸರಿ ಪ್ರೇಮ ಮನದ ಹೋಗಿಲೆ ಮುಖನಸು ನಾಡಿ ನಗುವ ಚಂಚಲೆ ಗಗನ ನಿನ್ನ ತೋಳಿಂದ ಬಳಸಲೆ ಸುಖ ಸರಿ ಪ್ರೇಮ ಮನದ ಹೋಗಿಲೆ ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲು ಬಾಣಗಳನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೆ ಏರಿಸಿ ನೋಡಲಿ. ಪ್ರೇಯಸಿ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಆನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ಹಾಯ್ದು ತಂದ ಹೂವುಗಳನ್ನು ಹೆದೇರಿಸು. ಅಬ್ಬಬ್ಬಾ, ರೂಪಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಅಲ್ಲಿ ಒಡು. ಮನ್ಮನ ಶಾಯಿನಿ, ಈ ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯ ಕೊಡು. ಅಬ್ಬಬ್ಬಾ, ಒಂದೇ ಉಸಿರಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು. ಏನು ಕತೆ ಪ್ರಿಯಾ? ಕೋಪವೇ ಆನಂದವಾಗಿದೆ ನಾವೇಡುವೆ ನಾವೇಡುವೆ ನಾವೇಡುವೆ. ಭಾಮಿನಿ ರೂಪ ಸಾಗಿನ ಕೋಪ ಭಾಮಿನಿ ರೂಪ ಸಾಗಿನ ಕೋಪ ಭಾಮಿನಿ ರೂಪ ಸಾಗಿನ ಕೋಪ
ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ ವೀರಸತಿ ವೀರಸತಿ ಓಹೋ ವೀರಸತಿ ಎಂದಿಗಾರಾಜಿದೆ ನೀರಾಜನೆ ಕೋಪವೇ ಆನಂದವಾಗಿದೆ ನಾವೇಡುವೆ ನಾವೇಡುವೆ ನಾವೇಡುವೆ. ಉತ್ತರ ಇವರೇ ಇವ್ರ ಮಗ. ಉತ್ತರ ಇದು ಉಪವಾಸದ ಸಮಯವಲ್ಲ, ಘೋರ ಯುದ್ಧವು ಒದಗಿರುವುದು. ನೀನು ಈಗಲೂ ನಗುತ್ತಿರುವೆಯಾ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದು ತೋರುವುದು? ಯುದ್ಧವನ್ನು ಹೃದಯಹೀನನಾದ ವಿಧಿಯೇ ಬೇರೆ, ಆಸೆ ಪ್ರಿಯೆಯಾದ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವನಿಗೆ ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಗಾನಶೀಲೆ ಹಾಸ್ಯಮಯಿಯಾದ ಇಬ್ಬರು ಉತ್ತರೆಯನ್ನು ನೋಡಿರುವರಿ. ಇನ್ನು ಮುಂದೆ ವೀರಾಂಗನೆಯಾದ ವೀರ ಸತಿಯನ್ನು ನೋಡಿರುವಂತೆ ಪ್ರಿಯ. ಪ್ರಾಣೇಶ್ವರಿ, ಬಾರೆನ್ನ ಪ್ರೇಮ ರಾಣಿ ಮನಸೆಲ್ಲವ ಕಲಾವಾಣಿ ಬಾರೆನ್ನ ಪ್ರೇಮ ರಾಣಿ ಬಾರೆನ್ನ ಪ್ರೇಮ ರಾಣಿ ಮನಸೆಲ್ಲವ ಕಲಾವಾಣಿ ಬಾರೆನ್ನ ಪ್ರೇಮ ರಾಣಿ. ಸುಂದರಿ ಬಾರೆ ನಿನ್ನ ಮೋಹಕ ರೂಪವ ತೋರೆ ಸುಂದರಿ ಬಾರೆ ನಿನ್ನ ಮೋಹಕ ರೂಪವ ತೋರೆ ಮನಸೆಳೆದಪ್ಪುವೆ ಬಾರೆ ಬಂದು ಅರುಷವ ನೀಡಿದೆ ಮನಸೆಳೆದಪ್ಪುವೆ ಬಾರೆ ಬಂದು ಹರ್ಷವ ನೀಡಿದೆ. ಬಾ ಉತ್ತರ ಬಾರೆನ್ನ ಪ್ರೇಮ ರಾಣಿ ಮನಸೆಳೆವ ಕಲಾವಾಣಿ ಬಾರೆನ್ನ ಪ್ರೇಮ ರಾಣಿ. ಕುಣಿದಾಡುತ್ತ ಬಳಿಗೆ ಬಂದು ಅರುಷವ ನೀಡೆ ಕುಣಿದಾಡುತ್ತ ಬಳಿಗೆ ಬಂದು ಅರುಷವ ನೀಡೆ. ಬಾ ಉತ್ತರ ಬಾರೆನ್ನ ಪ್ರೇಮ ರಾಣಿ ಮನಸೆಳೆವ ಕಲಾವಾಣಿ ಬಾರೆನ್ನ ಪ್ರೇಮ ರಾಣಿ. ಪ್ರಾಣೇಶ್ವರ ಪ್ರೇಯಸಿ, ಸಂತೋಷ ಚಿತ್ತಳಾಗಿ ನನ್ನನ್ನು ಕಳುಹಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಆಶ್ರಮವನ್ನು ಸೂಚಿಸುತ್ತಾ ಪತಿಯನ್ನು ಬಿಟ್ಕೊಳ್ಳಾರದ ಪತ್ನಿಯು ವೀರಾಂಗನಿಸಿಕೊಳ್ಳಬಲ್ಲೆ, ಹೌದಲ್ಲವೇ? ಹೌದು. ನಾನು ನೋಡುತ್ತಿರುವುದೇನನ್ನು ಈಶ್ವರ, ಸ್ವರ್ಣದ ಪುತ್ತಳಿಯಲ್ಲಿ ಶಿರೀಕ್ಷದ ಮಾರ್ಧವ, ಸಂಪಿಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಇಹ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ
ಧನ್ಯೆ ಉತ್ತರ ಧನ್ಯೆ. ಆರ್ಯವರ್ತದಲ್ಲಿ ನೀನು ನಾರೀ ರತ್ನಳು. ನೀನು ಕ್ಷತ್ರಿಯ ರತ್ನ. ಯುದ್ಧವು ನಿನ್ನ ಗೌರವ ಕೀರ್ತಿ ಸಂಪತ್ತಲ್ಲ ಸ್ವಾಮಿ. ಆದರೆ ನಿನಗೆ ಯಾವ ಗೌರವಗಳು ಇಲ್ಲವೇ ಉತ್ತರ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ಹೃದಯದ ದುಃಖ ವೇಗವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗೆ ಉದಿರಿಸದೆ ಸಾಹಸಮುಖಿಯರಾಗಿ ಪತಿಪುತ್ರರಿಂದ ಬೀಳ್ಕೊಂಡಿರುವವರು. ಅವರಿಗೆ ಯಾವ ಗೌರವಗಳು ಇಲ್ಲವೇ ಉತ್ತರ? ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಗುವಾಗ ಸ್ವಾಮಿಯು ಮಡಿದ ಆತನ ಗೌರವದಿಂದ ದರ್ಪಿತಳಾದ ಮಡದಿ ಯಾರು? ಶತ್ರು ಸೈನ್ಯ ಮಂದಿ ಪುತ್ರನ ಸಾಸಾವಣೆಯನ್ನು ಕೇಳಿ ಆನಂದ ಪಾಶ ಸುರಿಸದ ಮಾತೆ ಯಾರು? ಪುರುಷನ ಗೌರವವೇ ನಾರಿಯ ಗೌರವ. ಅದೇ ಅವಳ ಜೀವನ ಸರ್ವಸ್ವ ಅಲ್ಲವೇ? ಹಾಗಾದರೆ ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನು ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲವೆಂದು ಹೇಳು ಪ್ರೇಯಸಿ. ದುಃಖಿಸುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದೇ ಒಂದು ತೊಟ್ಟು ಕಂಬನಿಯು ಈ ಭೂಮಿಗೆ ಬಿದ್ದರೆ ನನ್ನ ಕೈಯಾಗ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣಕ್ಕೆ ಅರ್ಪಿಸುತ್ತೇನೆ. ಪ್ರಾಣೇಶ್ವರಿ, ಉತ್ತರ. ಮಂದಾರವು ಬಾ ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನಾನು ಅಲವೇ ಓಡಿವಾ, ನಾನು ಅಲವೇ ಓಡಿವಾ. ಉತ್ತರ. ಮಂದಾರವು ಬಾ ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನ ಒಲವೇ ಓಡಿಬಾ, ನನ್ನ ಒಲವೇ ಓಡಿಬಾ. ಕಣ್ಣೆರಡು ಕಮಲಗಳು ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯು ನೀನಗಲು ಬನವು. ಕಣ್ಣೆರಡು ಕಮಲಗಳು ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯು ನಿನಗಲು ಬನವು. ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸೆನು ಚೆನ್ನ, ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸೆನು ಚೆನ್ನ, ನಿನ್ನಂದಕ್ಕೆ ಸೋತೆನಾ ಸೋತೆನಾ ನಿನ್ನಂದಕ್ಕೆ ಸೋತೆನಾ ಸೋತೆನಾನೋ. ಮಂದಾರವು ಬಾ ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿಬಾ, ನನ್ನೊಲವೇ ಓಡಿಬಾ. ರಂಗವ ನಾನೆಲ್ಲ ಬಲ್ಲೆನು, ನಿಜ ಏಳು ದೇವಿಯೇ ನನ್ನ ಒಲವು ಬೇಡವೇ. ನಿನ್ನಂತ ರಂಗವ ನಾನೆಲ್ಲ ಬಲ್ಲೆನು, ನಿಜ ಏಳು ದೇವಿಯೇ ನನ್ನ ಒಲವು ಬೇಡವೇ. ಮಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ,
ಆಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯ ಮಾಲೆಯಿಂದ ರಣರಂಗಣದಲ್ಲಿ ನಗುವೆನು. ದಾಯಕ ಹರಿಯೇ ಮಂಗಳದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಪಾವನ ದಾರೆ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಮಂಗಳದಾಯ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಪಾವನ ದಾರೆ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಶುಭ ಶ್ರೀಲೋಲಾ ಜಯ ಮಂಗಳವರ ಶುಭ ನೀರೋಜಾನಯ ಮಂಗಳವರ ಶುಭ ಶ್ರೀಲೋಲಾ ಜಯ ಮಂಗಳವರ ಶುಭ ನೀಲೋಜಾನಯ ಮಂಗಳವರ ಶುಭ ಶ್ರೀಲೋಲಾ ಜಯ ಮಂಗಳವರ ಶುಭ ಲೀಲೋಜಾನಯ ಶ್ರೀಲೋಲಾ ಜಯ ಲೀಲೋಜಾನಯ ಜಯ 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 ಮಂಗಳದಾಯಕ ಹರಿಯೇ ಜಯ ಮಂಗಳದಾಯಕ ಹರಿಯೇ ಜಯ ಪಾವನ ದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ ರಾಘವೇಂದ್ರ ಸ್ವಾಮಿಯ ಪಾದಾರವಿಗತಿ ಗೋವಿಂದ ಗೋವಿಂದ ಶ್ರೀಕೃಷ್ಣನ ಪಾದಾರವಿಗತಿ ಗೋವಿಂದ ಗೋವಿಂದ ಆಂಜನೇಯ ವರದ ಗೋವಿಂದ ಗೋವಿಂದ. ಶ್ರೀರಾಮಚಂದ್ರನ ಪಾದಾರವಿಗತಿ ಗೋವಿಂದ ಗೋವಿಂದ ತಾಂಡವೇಶ್ವರ ಸ್ವಾಮಿಯ ಪಾದಾರವಿಗತಿ ಗೋವಿಂದ ಗೋವಿಂದ. ಚಿತ್ತರಳಿಮ್ಮನ ಪಾದಾರವಿಗತಿ ಗೋವಿಂದ ಗೋವಿಂದ. ಕಾಳಮ್ಮನವರ ಪಾದಾರವಿಗತಿ ಗೋವಿಂದ ಗೋವಿಂದ. ಹರ ನಮಃ ಪಾರ್ವತೀಪತಿಯೇ ಹರ ರಾಮ ದೇವ